ಯೂಟ್ಯೂಬ್ ಚಾನಲ್ ಅನ್ಬಾಕ್ಸ್ ಕರ್ನಾಟಕಕ್ಕೆ ಸ್ವಾಗತ. ಇದೇ ಮೊದಲೇ ಸಲ ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ವಿಕ್ರಮ್ ಗೌಡ, ನಾನು ಭಾಸ್ಕರ್. ನೀವು ಕರ್ನಾಟಕದ ಫುಡ್ ಮತ್ತು ಪ್ಲೇಸ್ ಬಗ್ಗೆ ತಿಳ್ಕೊಬೇಕು ಅಂದರೆ ನಮ್ಮ ಚಾನಲ್ನ ಕೆಂಪು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇವತ್ತು ನಾವು ಕನಕಪುರ ರೋಡಲ್ಲಿ ಇದ್ದೀವಿ, ಅದರಲ್ಲೂ ಹುಣಸೆ ಮರ ಬಸ್ ಸ್ಟಾಪಲ್ಲಿ ಇದ್ದೀವಿ. ಟುವರ್ಡ್ಸ್ ಬನಶಂಕರಿಗೆ ಹೋಗೋ ರೋಡು. ಇಲ್ಲಿ ಏನಕ್ಕೆ ಬಂದಿದ್ದೀವಿ ಭಾಸ್ಕರ್? ಇಲ್ಲಿ ಒಂದು ಆನಂದ್ ದೊನ್ನೆ ಬಿರಿಯಾನಿ ಅಂತ ನಾವು ಹುಡ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಟೇಸ್ಟ್ ಮಾಡಬೇಕು ಅಂತ. ಅದೊಂಥರ ನಮ್ಮ ಏರಿಯಾದಲ್ಲಿ ಹಿಡನ್ ಜಮ್. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಬನಶಂಕರಿಲಿ ಹೌದು, ಬನಶಂಕರಿ ಅಂತ ಹೇಳಿದ್ರೆ ಬೇರೆ ಹೋಟ್ಲೇ ಜಾಸ್ತಿ ಬರೋದು ಎಲ್ಲರ ತಲೆಗೆ, ಬಟ್ ಇದು ಗೊತ್ತಿಲ್ಲ. ಇದು ತುಂಬ ಟೇಸ್ಟಿ ಫುಡ್ ಸಿಗುತ್ತೆ, ಟೇಸ್ಟಿ ಬಿರಿಯಾನಿ ಸಿಗುತ್ತೆ. ತುಂಬ ಜನ ರೆಕಮೆಂಡ್ ಮಾಡಿದರು ಇದನ್ನು. ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ, ನಾವು ತಿಂದಿದ್ದೀವಿ ಮುಂಚೆ. ಭಾಸ್ಕರ್ ತಿಂದಿಲ್ಲ, ನಾನು ತಿಂದಿಲ್ಲ. ನೋಡೋಣ ಹೆಂಗಿದೆ ಅಂತ. ಅದಕ್ಕೆ ಲೇಟ್ ಮಾಡ್ತೀರಾ, ಒಳಗೋಣ, ಆರ್ಡ್ರ್ ಮಾಡೋಣ. ಸೆಲ್ಫ್ ಸರ್ವಿಸ್ ಇಲ್ಲಿ ಬನ್ನಿ ನೋಡೋಣ. ನಮ್ಮ ಜೊತೆ ಹೋಟೆಲ್ ಓನರ್ ಇದ್ದಾರೆ, ಆನಂದ್ ಅವರು ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ಬಿಡೋಣ. ಸರ್ ನಮಸ್ಕಾರ. ನಮಸ್ತೆ ಸರ್. ಸರ್ ನಿಮ್ಮ ಹೋಟ್ಲ್ ಬಗ್ಗೆ ತಿಳಿಸ್ಕೊಡಿ. ಸರ್ ನಾವು ಓಪನ್ ಮಾಡಿ 5 ವರ್ಷ ಆಯಿತು ಸರ್. ನಾವು 5 ವರ್ಷದಿಂದ ನಾವು ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ, ಚಿಲ್ಲಿ ಚಿಕನ್ನು, ಲೆಗ್ ಪೀಸು, ಮಟನ್ ಡ್ರೈ ಮಾಡ್ತೀವಿ. ಭಾನುವಾರ ಸ್ಪೆಷಲ್ಲು ಕಾಳು ಸೂಪು, ದೋಸೆ, ಇಡ್ಲಿ ಮಾಡ್ತೀವಿ ಬ್ರೇಕ್ಫಾಸ್ಟಿಗೆ. ಒಂದು 11:30 to 4 o'clock ಸರ್. ಓಕೆ, ಮತ್ತೆ ಮಧ್ಯದಲ್ಲಿ ಕ್ಲೋಸ್ ಮಾಡ್ತೀರಾ? ಮಧ್ಯದಲ್ಲಿ ಕ್ಲೋಸ್ ಮಾಡ್ತೀವಿ. ಈವ್ನಿಂಗು 7:30 to 10:30ವರೆಗೂ ಮಾಡ್ತೀವಿ. ಅಂದರೆ ಈ ಕಾಲ್ ಸೂಪ್ ಎಲ್ಲ ಬರೀ ಭಾನುವಾರ ಮಾತ್ರ ಸಿಗೋದು? ಭಾನುವಾರ ಮಾತ್ರ ಕಾಳು ಸೂಪು, ದೋಸೆ, ತಟ್ಟೆ ಇಡ್ಲಿ, ಮಟನ್ ಲಿವರು, ಮಟನ್ ಚಾಪ್ಸು ಆ ಥರ ಸಂಡೇ ಮಾತ್ರ ಮಾಡ್ತೀವಿ ಸರ್. ಸಂಡೇ ಸ್ಪೆಷಲ್. ನಿಮ್ಮ ಬ್ರಾಂಚಸ್ ಏನಾದರೂ ಇದೆಯಾ? ಸರ್ ನಮ್ದು ಇನ್ನೊಂದು ಫೋರ್ಟ್ ಬ್ಲಾಕಲ್ಲಿ ಒಂದು ಬ್ರಾಂಚಸ್ ಇದೆ, ಬನಶಂಕರಿ ಆನಂದ್ ದೊನ್ನೆ ಬಿರಿಯಾನಿ ಅಂತ. ಓಕೆ, ಬನಶಂಕರಿ ಆನಂದ್ ದೊನ್ನೆ. ಇದು ಬರೀ ಆನಂದ್ ದೊನ್ನೆ, ಇದು ಬರೀ ಆನಂದ್ ದೊನ್ನೆ ಬಿರಿಯಾನಿ. ಫೋರ್ಟ್ ಬ್ಲಾಕಲ್ಲಿ ನಮ್ಮದು ಬನಶಂಕರಿ ಆನಂದ್ ದೊನ್ನೆ ಬಿರಿಯಾನಿ ಅಂತ ಇನ್ನೊಂದು ಬ್ರಾಂಚ್. ಅಂದರೆ ಇಲ್ಲಿಂದನೇ ಎಲ್ಲ ಪ್ರಿಪೇರ್ ಆಗಿ ಅಲ್ಲಿ ಬರೀ ಕೌಂಟ್ರ್ ಸೇಲ್ ಮಾತ್ರ. ಕೇಟ್ರಿಂಗ್ ಇರುತ್ತೆ ಸರ್. ನಾವು 100 ಜನದಿಂದ 25 ಜನದಿಂದ ಒಂದು 5,000 ಜನವರೆಗೂ ಮಾಡ್ತೀವಿ. ಕ್ಯಾಟ್ರಿಂಗ್ ಯಾವ ಥರ ಅಂದರೆ ನಾಟಿ ಸ್ಟೈಲ್ ಎಲ್ಲ ಮಾಡ್ತೀವಿ. ಬೋಟಿ, ತಲೆ ಮಾಂಸ, ಮುದ್ದೆ, ಕೈಮಾ. ಕಸ್ಟಮರ್ ಯಾವ ಥರ ಕೇಳ್ತಾರೆ ಆ ಥರ ಎಲ್ಲ ಮಾಡ್ತೀವಿ. ಈ ಬೀಗ್ ರೂಟಕ್ಕೆಲ್ಲ ಮಾಡಿ, ಬೀಗ್ ರೂಟ ಮತ್ತು ಬರ್ತ್ಡೇ ಪಾರ್ಟಿ, ಸಣ್ಣ ಪುಟ್ಟ ಯಾವುದೇ ಫಂಕ್ಷನ್ಗಳಿದ್ರು ಮಾಡ್ಕೊಡ್ತೀವಿ ಸರ್. ನಿಮ್ಮ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ಇಲ್ಲಿಗೆ ಡೈರೆಕ್ಟ್ ಬಂದು ಮಾತಾಡಿದ್ರೆ ಆಗುತ್ತಾ ನಿಮ್ಮ? ಇಲ್ಲ ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರು ಇದರಲ್ಲೆಲ್ಲ ಸಿಗುತ್ತೆ ಸರ್. ಗೂಗಲಲ್ಲಿ ಗೂಗಲ್ ಇರೋದಿಲ್ಲ, ಅದೇ ನಂಬರು ಸಿಗುತ್ತೆ. ಮಾತಾಡ್ತೀವಿ. ಒಂದು 5 ಜನ 10 ಜನ ಬೇಕಂದ್ರೂ ಕಳಿಸ್ತೀವಿ. 150 ಜನ, 500 ಜನ, 1000 ಜನ ಆ ಥರ ಬೇಕಂದ್ರೂ ಮಾಡ್ತೀವಿ. ಅಂದರೆ ಕಸ್ಟಮರ್ ಯಾವ ಥರ ಮೆನು ಹೇಳ್ತಾರೆ ಆ ಥರ ನಾಟಿ ಸ್ಟೈಲಲ್ಲಿ ಮಾಡ್ಕೊಡ್ತೀವಿ ಸರ್. ಎಲ್ಲ ನಾಟಿ ಐಟಮೇ ಯೂಸ್ ಮಾಡ್ತೀವಿ. ಕೊತ್ತಂಬರಿ, ಪುದೀನ, ನಾಟಿ ಶುಂಠಿ, ನಾಟಿ ಬೆಳ್ಳುಳ್ಳಿ. ಅಂದರೆ ನೀವೇ ಮಾಡೋ ಎಲ್ಲ ನಮ್ಮದೇ ಓನ್ ಮಸಾಲ. ರೆಡಿಮೇಡ್ ಯಾವುದಿಲ್ಲ ಸರ್, ಎಲ್ಲ ನಮ್ಮದೇ ಓನ್ ಮಸಾಲ. ಸರಿ ಸರ್, ಥ್ಯಾಂಕ್ ಯು ಸರ್. ನಾನು ಅವಾಗಲೇ ಹೇಳ್ದಂಗೆ ಇಲ್ಲಿ ಸೆಲ್ಫ್ ಸರ್ವಿಸು. ಸೊ ಭಾಸ್ಕರ್ ಅವರು ಹೋಗಿ ತೊಗೊಂಬರಕ್ಕೆ ಹೋಗಿದ್ದಾರೆ ಎಲ್ಲ ಐಟಮ್ಸು. ಅದಕ್ಕೆ ಮುಂಚೆ ಏನು ಅಂದರೆ ನಾವು 1 ಮಿಲಿಯನ್ಗೆ ತುಂಬ ಹತ್ರ ಬಂದುಬಿಟ್ಟಿದ್ದೀವಿ. 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ಗೆ ಇನ್ನು ಕೇವಲ 9,60,000 ಜನ ಮಾತ್ರ ಬೇಕು. ಸೊ ಬೇಗ ಸಬ್ಸ್ಕ್ರೈಬರ್ ಆಗಿ. ಆಮೇಲೆ ನಮ್ಮ ವೀಡಿಯೋಸ್ ನೋಡ್ತಾ ಇರೋ 60% ಜನ ಸಬ್ಸ್ಕ್ರೈಬ್ ಆಗಿಲ್ಲ. ಸೊ ಬೇಗ ಸಬ್ಸ್ಕ್ರೈಬ್ ಆಗಿ, ನಮಗೂ ಸ್ವಲ್ಪ ಉತ್ಸಾಹ ಸಿಗುತ್ತೆ ವೀಡಿಯೋ ಮಾಡೋದಕ್ಕೆ. ಸೊ ಬರ್ತಾವ್ರೆ ಭಾಸ್ಕರು. ಆಮೇಲೆ ಏನೇನು ತಂದಿದ್ದೀವಿ ಅಂತ ಆಮೇಲೆ ತೋರಿಸ್ತೀವಿ ಡೀಟೇಲಾಗಿ. ನಮ್ಮ ಆರ್ಡ್ರ್ ಎಲ್ಲ ಬಂದಿದೆ, ಭಾಸ್ಕರ್ ಅವರು ತೊಗೊಂಬಂದಿದ್ದಾರೆ. ಆಮೇಲೆ ಒಬ್ಬನ ಕೈಲಾಗಿಲ್ಲ, ನಾವು ತೊಗೊಂಬಂದ್ವಿ. ಫಸ್ಟು ಮೇಯ್ನ್ ಐಟಮು ಮಟನ್ ಬಿರಿಯಾನಿ ಇದೆ. ಅದ್ರ ಪಕ್ಕ ಚಿಲ್ಲಿ ಚಿಕನ್ ನಾಟಿ ಸ್ಟೈಲ್. ಅದ್ರ ಪಕ್ಕ ಒಳ್ಳೆ ಮಟನ್ ಚಾಪ್ಸ್ ಇದೆ, ಮಟನ್ ಚಾಪ್ಸ್. ಆಮೇಲೆ ಈ ನನ್ನ ಸೈಡ್ ಬಂದು ಇಲ್ಲಿ ಒಂದು ದೊನ್ನೆ, ತುಂಬ ಒಂದು ಚಿಕನ್ ದೊನ್ನೆ ಬಿರಿಯಾನಿ, ಅದಾದಮೇಲೆ ಚಿಕನ್ ಲೆಗ್ ಫ್ರೈ, ಅದಾದಮೇಲೆ ಒಂದು ಚಿಕನ್ ಫ್ರೈ. ಸೊ 3 ಐಟಮ್ ಇದೆ ಚಿಕನಲ್ಲಿ. 3 ಐಟಮು, ಮಟನ್ 1 ಐಟಮು, ಮತ್ತು ಒಂದು ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಇಷ್ಟೇ ಸಿಂಪಲಾಗಿ ಲೈಟಾಗಿ ತೊಗೊತಾ ಇದ್ವಿ. ಸೊ ಶುರು ಮಾಡೋಣ. ಸ್ಟಾರ್ಟರ್ಸ್ ಎಲ್ಲ ನೀಟಾಗಿ ಹಾಕ್ಕೊಂಡಿದ್ವಿ. ಇವಾಗ ಸ್ಟಾರ್ಟ್ ಮಾಡೋಣ. ಚಿಕನ್ ಫ್ರೈಯಿಂದ ಸ್ಟಾರ್ಟ್ ಮಾಡೋಣ. ಕೆಂಪು ಕಲರ್ ಚಿಕನ್ ಫ್ರೈ. ಚಿಕನ್ ವಿಂಗ್ಸ್ ಪೀಸ್ ಸಿಕ್ತು ನನಗೆ, ಒಂದು ಚಿಕ್ಕದು. ಚಿಕನ್ ಫ್ರೈಯಲ್ಲಿ ಮಾತ್ರ ಪೀಸಸ್ ಮಾತ್ರ ಐ ಥಿಂಕ್ ಪ್ಲೇಟಲ್ಲಿ 7 ಪೀಸಸ್ ಇದೆ. ಸೊ ನನಗಂತೂ ಒಂದು ದಪ್ಪು ಪೀಸ್ ಸಿಕ್ಕಿತ್ತು. ಮಸಾಲ. ಸೊ
ಸ್ವಲ್ಪ ಸ್ಟ್ರಾಂಗಾಗಿ ಸ್ಪೈಸಿ ಕಾಡು ಮೆಣಸು ಫ್ಲೇವರು ಜಾಸ್ತಿ ಹೌದು. ಬರುತ್ತೆ. ಮೆಣಸು ಫ್ಲೇವರು ಸ್ವಲ್ಪ ಖಾರವಾಗಿ ಅದನ್ನೇ ಹಾಕಿ ಖಾರ ಮಾಡಿದ್ದಾರೆ. ಸೊ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ ಜಾಸ್ತಿ, ಇದಕ್ಕೆ ಜಾಸ್ತಿ ಫ್ಲೇವರ್ ಬರ್ತಾ ಇರೋದೇ ಮೆಣಸು. ಮತ್ತು ಚಿಕನ್ನು ಅಷ್ಟೇ, ಚಿಕನ್ನ ಬಂದು ಸಖತ್ತಾಗಿ ಬೇಯಿಸಿದ್ದಾರೆ. ನಿಮಗೆಲ್ಲೂ ಹಾರ್ಡಾಗಿ ಅಂತೆಲ್ಲ ಫುಲ್ಲು ಸಾಫ್ಟಾಗಿ ಅವ್ರು ಹಾಕಿರೋ ಮಸಾಲೆ ಬಂದು ಆ ಚಿಕನ್ ಜೊತೆಗೆ ಸಖತ್ತಾಗಿ ಇದಾಗಿದೆ. ಒಂಚೂರು ಹುಳಿ ಹುಳಿ ಫ್ಲೇವರು, ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಬರುತ್ತೆ. ಆಮೇಲೆ ಬೋನಿಂದ ಹಂಗೆ ಬಂದ್ಬಿಡುತ್ತೆ ಎಳ್ದಿದ ತಕ್ಷಣ. ಅಷ್ಟು ಚೆನ್ನಾಗಿ ಕುಕ್ ಆಗಿದೆ, ಚೆನ್ನಾಗಿ ಬೆಂದಿದೆ, ಬೇಯಿಸಿದ್ದಾರೆ ಸಕ್ಕತ್ತಾಗೆ. ಮೇಯ್ನ್ ಗೊತ್ತಾಗೋದು ಚಿಕನ್ ಚೆನ್ನಾಗಿ ಬೆಂದಿದೆಯಾ ಅಂತ. ಬೋನ್ ಪೀಸ್ ತಿಂದರೆ ಎಲ್ಲ ಚಿಕನು ಬೆಂದಿರುತ್ತೆ ಚೆನ್ನಾಗಿ. ಈ ಬೋನ್ಲೆಸ್ ಪೀಸ್ ಬರುತ್ತಲ್ಲ ಅದು ಸಾಫ್ಟಾಗಿರ್ಬೇಕು. ಈ ಥರ ಮಾಂಸ ಬರೀ ಕಂಡ ಇರುತ್ತಲ್ಲ ಅದನ್ನು ಹಿಂಗೆ ಕಿತ್ತರೆ ಹಂಗೆ ಬಂದ್ಬಿಡ್ಬೇಕು ಅದು. ಅವಾಗ ಗೊತ್ತಾಗುತ್ತೆ ಎಷ್ಟು ಗಟ್ಟಿ ಇದೆ ಏನು. ಇದು ಅಷ್ಟೇ ಚೆನ್ನಾಗಿ ಬೆಂದಿದೆ, ಮಸಾಲ ಚೆನ್ನಾಗಿ ಹಿಡಿದಿದೆ ಒಳಗಡೆವರೆಗೂ ಮಾಂಸ. ಇದರಲ್ಲಿ ಐ ಥಿಂಕ್ ಡಾಮಿನೇಟ್ ಮಾಡೋದು ಬಂದು ಅವ್ರು ಹಾಕಿರೋ ಮಸಾಲನೇ ಮತ್ತು ಆ ಪೆಪ್ಪರ್ ಫ್ಲೇವರು ಸಖತ್ತಾಗಿ ಡಾಮಿನೇಟ್ ಮಾಡ್ತಾಯಿದೆ. ಮತ್ತು ಪೆಪ್ಪರ್ ಫ್ಲೇವರ್ ಜಾಸ್ತಿ ಇರೋದ್ರಿಂದ ಅಂದರೆ ನಿಮಗೆ ಸ್ಪೈಸಿ ಖಾರ ಅನಿಸುತ್ತೆ. ಬಟ್ ಬೇರೆ ಮಸಾಲ ಸ್ಪೈಸಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿದ್ದಾರೆ. ಸೊ ಅದರಿಂದ ಒಂಥರ ಸ್ಟ್ರಾಂಗ್ ಮಸಾಲ, ಲೈಟಾಗಿಲ್ಲ. ಖಡಕ್ಕಾಗಿ ತಿನ್ನಬೇಕು ಮಸಾಲ ಆ ಥರ ಇಷ್ಟ ಇರ್ತಾರ. ನಮ್ಮ ಕಡೆ ನಾಟಿ ಸ್ಟೈಲ್ ಅವರು ಅವ್ರಿಗೆಲ್ಲ ಇಷ್ಟ ಆಗುತ್ತೆ. ನೆಕ್ಸ್ಟ್ ಐಟಮ್ ಬಂದು ಚಿಲ್ಲಿ ಚಿಕನ್ನು. ನೋಡಿ ಹೆಂಗಿದೆ ಪೀಸು, ಸೂಪರ್ವಾಗಿ ಒಂಥರ ಕಲರ್ಫುಲ್ ಆಗಿದೆ. ಭಾಸ್ಕರ್ಗೆ ಚಿಲ್ಲಿ ಚಿಕನ್ ಇದೆ. ಮೂಳೆ ಪೀಸಸ್ ಎಲ್ಲ ಅಷ್ಟೇ ಸಾಕಾಗಿ ಜ್ಯೂಸ್ ಆಗಿರುತ್ತೆ. ನನಗೆ ಮತ್ತೊಂದು ವಿಂಗ್ಸ್ ಪೀಸು ಅದು ನೋಡ್ಬಿಟ್ಟೆ ಹಾಕೊಂಡೆ. ಸಾಕಾಗೇ ಇರುತ್ತೆ ಈ ಥರ ಪೀಸ್. ಸೌಂಡು ಬಾಸ್ಗೆ ಅದು ಸೊರಪರ ಅನ್ನೋ ಸೌಂಡು ಕೇಳಿಸ್ತಾ ಇರುತ್ತೆ. ಅದು ಬಂದು ಅಷ್ಟು ಜ್ಯೂಸಿಯಾಗಿದೆ ಮಾತ್ರ. ಇದು ಮಾತ್ರ ಪಕ್ಕ ನಾಟಿ ಸ್ಟೈಲ್ ಚಿಲ್ಲಿ ಚಿಕನು, ಆಂಧ್ರ ಸ್ಟೈಲ್ ಥರ ಇಲ್ಲ ಇದು. ಸ್ವಲ್ಪ ಈ ವಿಲೇಜ್ ಸ್ಟೈಲ್ ನಮ್ಮದು ಹಳ್ಳಿ ಕಡೆ ಥರ ಫ್ಲೇವರಲ್ಲಿ ಖಾರವಾಗಿ ಮೆಣಸಿನ್ಕಾಯಿ ಸೂಪರಾಗಿದೆ. ಐ ಥಿಂಕ್ ನೀವು ಖಾರ ಏನಾದರೂ ಇಷ್ಟಪಡೋರ್ಗಾದ್ರೆ ಅದರಲ್ಲೂ ಗ್ರೀನ್ ಚಿಲ್ಲಿ ಯೂಸ್ ಮಾಡಿರೋದಕ್ಕೆ ಒಳ್ಳೆ ಕಿಕ್ಕು ಕೊಡೋ ಐಟಮ್ ಇದು. ಮೂಳೆನೂ ಅಷ್ಟೇ ಕಡ್ಬಿಡ್ಬೋದು, ಪುಡಿ ಪುಡಿ ಆಗ್ಬಿಡುತ್ತೆ. ಮತ್ತು ಇದರಲ್ಲಿ ಏನೋ ಗ್ರೀನ್ ಚಿಲ್ಲಿದು ಗ್ರೇವಿ ಥರ ಇದೆಯಲ್ಲ ಬಟ್ಲಲ್ಲಿ, ಅಲ್ಲಿದೆ ಪ್ಲೇಟಲ್ಲಿ. ಸೊ ಅದೇ ಒಂಥರ ಟೇಸ್ಟ್, ಬರೀ ಅದನ್ನೇ ತಿನ್ಕೊಬಿಡ್ಬೋದು. ಯಾವಾಗಲೂ ಅಷ್ಟೇ ನೀವು ಚಿಲ್ಲಿ ಚಿಕನ್ ತರ್ಸ್ಕೊಂಡಾಗ ಗ್ರೇವಿನ ವೇಸ್ಟ್ ಮಾಡಿಬಿಡಿ. ಬಿರಿಯಾನಿಗೆ ಈ ಪಲಾವ್ಗೆ ಸೂಪರಾಗಿರುತ್ತೆ ಕಾಂಬಿನೇಷನು. ಮೊಸರು ಬಜ್ಜಿ ತಿನ್ನೋದು ಬದಲು ಸ್ವಲ್ಪ ಖಾರ ಎಕ್ಸ್ಟ್ರಾ ಬೇಕು ಅನ್ನೋರು ಚಿಲ್ಲಿ ಚಿಕನ್ ಗೊಜ್ಜನ್ನ ನೆನೆಸ್ಕೊಂಡು ತಿಂದರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನೆಕ್ಸ್ಟು ಚಿಕನ್ ಲೆಗ್ ಫ್ರೈ, ಅಂದರೆ ಚಿಕನ್ ಡ್ರಮ್ ಸ್ಟಿಕ್. ನೋಡೋಕೆ ಫುಲ್ ಟೆರರ್ ಆಗಿದೆ, ಖಾರ ಇರ್ಬೋದು ಅನಿಸುತ್ತೆ. ಪೆಪ್ಪರ್ ಹಾಕಿರೋದು ಕಾಣಿಸ್ತಾ ಇದೆ. ತರಿ ತರಿಯಾಗಿ ರುಬ್ಬಿ ಗ್ರೈಂಡ್ ಮಾಡಿ ಪೆಪ್ಪರ್ ಹಾಕಿದ್ದಾರೆ. ವಾವ್, ಹಂಗೆ ಕಿತ್ತಿ ಸುಮ್ಮನೆ ಕಚ್ಚಿ ಎಳ್ದಿದ ತಕ್ಷಣ ಬಂದೇ ಬಿಡ್ತು. ಒಂದು ಸೈಡ್ ಫುಲ್ಲು ಅದರಲ್ಲಿ ಹೇಳ್ದಂಗೆ ಫುಲ್ ಮಸಾಲ ಭರಿತ ಒಳ್ಳೆ ಕಿಕ್ ಕೊಡೋ ಟೇಸ್ಟು. ಮೂರು ಚಿಕನ್ ಐಟಮು ಹಂಗೆ ಇತ್ತು, ಇದು ಹಂಗೆ ಇದೆ. ಇದು ಸ್ವಲ್ಪ ತುಂಬ ಲೈಟಾಗಿ ತಿನ್ನೋರಿಗೆ ಆಗಲ್ಲ ಇದು. ಹೌದು, ಕಡಕ್ಕಾಗಿ ತಿಂತಾರಲ್ಲ ಅವ್ರಿಗೆ ಇಷ್ಟ, ಅವ್ರಿಗಂತೂ ಖಂಡಿತ ಇಷ್ಟ ಆಗುತ್ತೆ. ಒಂಥರ ಏನೋ ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಸಾಲೆಗಳಿರುತ್ತಲ್ಲ ಆ ಥರ ಮಸಾಲೆಗಳೆಲ್ಲ ಹಾಕಿ ಸಿಕ್ಕಾಬಟ್ಟೆ ಮಸಾಲೆ ಹಾಕಿ ಸಖತ್ತಾಗಿ ಮಾಡಿರೋದು ಮಾತ್ರ. ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು ಅನಿಸುತ್ತೆ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಖಾರವಾಗಿ ಪೆಪ್ಪರ್ ಫ್ಲೇವರು ಅವರಲ್ಲಿ ತರಿಯಾಗಿ ರುಬ್ಬವ್ರೆ ಅಂತ ಹೇಳಿದೆ. ಬಾಯಿಗೆ ಸಿಗುತ್ತೆ ಸ್ವಲ್ಪ ಪೆಪ್ಪರ್ ಪೀಸಸ್ಸು. ಮೇಲೆ ಯೂಸ್ ಮಾಡಿರೋ ಮಸಾಲನೇ ಹೈಲೈಟು. ಚಿಕ್ಕ ಚಿಕ್ಕ ಪೀಸು ಈರುಳ್ಳಿ ಎಲ್ಲ ಕಾಣಿಸುತ್ತೆ. ಈರುಳ್ಳಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿರ್ತಾರೆ. ಅದು ಕರಗೆ ಹೋಗಿರುತ್ತೆ ಈರುಳ್ಳಿ, ದೊಡ್ಡ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಆಗ್ಬಿಡುತ್ತೆ, ಜಾಸ್ತಿ ಕಾಣಿಸಲ್ಲ. ಐ ಥಿಂಕ್ ಸಖತ್ತಾಗಿ ಸ್ಪೈಸಿ ಆಗಿದೆ. ಒಂದು ಪ್ಲೇಟ್ಗೆ 2 ಪೀಸ್ ಬರುತ್ತೆ. ನಮ್ಮ ಅಶ್ವಿನ್ಗೆ ಮಿಸ್ ಆಯಿತು, ಮಿಕ್ಕಿದೆಲ್ಲ ಇದೆ. ಅವೆಲ್ಲ 7 ಪೀಸ್ ಬರುತ್ತೆ, ಇದು ಮಾತ್ರ 2 ಪೀಸ್ ಬರುತ್ತೆ ಪ್ಲೇಟ್ಗೆ. ಲೆಗ್ ಪೀಸು ಜಲ್ದಿ ಖಾಲಿಯಾಗೋಯ್ತು. ಸೊ ಐಟಮ್ ಹೋಗೋಣ. ಹೋಗೋಣ ಮಟನ್. ಮೇಯ್ನ್ ಮಟನ್ ಸ್ಟಾರ್ಟರ್ ಕಾಯ್ತಾ ಇದೆ ಅಲ್ಲಿ. ಮಟನ್ ಚಾಪ್ಸ್ ದೊಡ್ಡ ಪೀಸ್ ಬಿದ್ದಿದೆ. ಮಟನ್ ಚಾಪ್ಸು, ಮಟನ್ ಚಾಪ್ಸ್ ಅಂದರೆ ಇದು ಮಟನ್ ರಿಬ್ಸ್ ಇರುತ್ತಲ್ಲ, ರಿಬ್ಸ್ ಪೀಸ್ ಇದು. ಸೊ ಈ ಥರ ಚಾಪ್ಸ್ ಕಟ್ ಅಂದ್ಬಿಟ್ಟು ಈ ಥರ ಕಟ್ ಮಾಡಿರ್ತಾರೆ. 2 ಚಾಪ್ಸ್ ಪೀಸು, ಒಂದು ನಾರ್ಮಲ್ ಪೀಸು, 3 ಪೀಸ್ ಕೊಟ್ಟಿದ್ದಾರೆ. ತಿನ್ನೋಣ ಮತ್ತೆ? ಎಸ್ ತಿನ್ನೋಣ. ನೋಡೋಕ್ಕೆ ಪ್ಲೇಟ್ ಚಿಕ್ಕದು, ಆದರೆ ಪೀಸಸ್ ಮಾತ್ರ ಒಳ್ಳೆ ದೊಡ್ಡ ಪೀಸ್ ಕೊಟ್ಟಿದ್ದಾರೆ. ಎಲ್ಲ ಕಡೆ ನೀರು ಹರಿತಾ ಇದೆ ಖಾರಕ್ಕೆ, ಅವೆಲ್ಲ ತಿಂದು. ಫಸ್ಟು ನಾನು ಬೈಟ್ ಮಾಡಿದ್ದು ನನ್ನ ಫೇವ್ರೇಟ್ ತುಪ್ಪದ ಪೀಸ್. ಒಳ್ಳೆ ಮಟನ್ ಪೀಸ್ ಇದು. ಚರ್ಬಿನೂ ಇದೆ ಇದರಲ್ಲಿ ಸರಿಯಾಗಿ.
ಹೆವಿ ಮಟನ್. ಮತ್ತು ಮಟನ್ನು ಅಷ್ಟೇ, ನೀವು ಜಾಸ್ತಿ ಕುಕ್ ಮಾಡಿದಷ್ಟು ಅದ್ರ ಮೀಟು ಸಿಕ್ಕಾಪಟ್ಟೆ ಸಾಫ್ಟಾಗಿರುತ್ತೆ, ತಿನ್ನೋರಿಗೆ ಭಾಳ ಸುಲಭ. ನಮ್ಮ ಪ್ರಾಬ್ಲಮ್ ಏನು ಅಂದರೆ ನಾವು ಫೋಟೋಗಳು ತಗೊಂಡು ವೀಡಿಯೋಗಳು ತಗೊಂಡು ತಿನ್ನೋ ಅಷ್ಟರಲ್ಲಿ ತಣ್ಣಗಾಗ್ಬಿಡುತ್ತೆ. ಹೌದು. ಬಟ್ ತಂದು ಇಟ್ಟಿದ ತಕ್ಷಣ ತಿನ್ನಬೇಕು, ಬಿಸಿ ಬಿಸಿ ಬೇರೆ ಲೆವೆಲ್ಲೇ ಇರುತ್ತೆ. ಬಿಸಿ ತಿಂದರೆ ಅದೂ ಆ ಫ್ಲೇವರ್ ಹಂಗೆ ಇದೆ. ಮಸಾಲ ಡಿಫ್ರೆಂಟ್ ಮಸಾಲ ಕಂಪೇರ್ ಮಾಡಿದ್ರೆ ಬೇರೆದಕ್ಕೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ. ಮಟನ್ದು ಬೇರೆ ಮಟನ್ ಫ್ಲೇವರ್ಸ್ ಬೇರೆ ಇಟ್ಕೊಂಡಿರುತ್ತಲ್ಲ, ಆದ್ದರಿಂದ ಎಲ್ಲ ಈ ಚಿಕನ್ ಕಂಪೇರ್ ಮಾಡಿದ್ರೆ ಮಟನ್ನೇ ಯಾವಾಗಲೂ ಒಂದು ಟಾಪಲ್ಲಿ ಬರೋದು. ಹೌದು, ಗ್ರೀನ್ ಮಸಾಲ ಯೂಸ್ ಮಾಡ್ಯಾರ ಇದಕ್ಕೆ. ಎಲ್ಲ ಸೊಪ್ಪುಗಳ್ನ ಹಾಕಿ ಚೆನ್ನಾಗಿ ಅರೆದು. ಮತ್ತು ಖಾರನೂ ಅಷ್ಟೇ, ಮಟನ್ ಚಾಪ್ಸ್ ಬಂದು ತುಂಬ ಖಾರ ಇಲ್ಲ ಅದ್ರ ಥರ. ಸೊ ಸಿಂಪಲ್ ಆಗಿದೆ ಗ್ರೇವಿ ಮಾತ್ರ, ಆದರೆ ಟೇಸ್ಟಿಯಾಗಿದೆ. ಖಾರ ಇಲ್ಲ. ಅವಲೇ ತಿಂದಿದ್ದು ಚಿಕನ್ ಐಟಮ್ ತಿಂದಿದ್ದು ಖಾರಕ್ಕೆ ಸ್ವಲ್ಪ ಸಮಾಧಾನ ಆಯಿತು ನಾಲ್ಗೆ. ಇದು ಖಾರ ಇರುತ್ತೆ ಅಂದ್ಕೊಂಡಿದ್ದೆ, ಗ್ರೀನ್ ಕಲರ್ ಇರೋದ್ರಿಂದ. ಹಸಿಮೆಣಸಿನ್ಕಾಯಿ ಕಮ್ಮಿ ಹಾಕಿದ್ದಾರೆ, ಅದರಿಂದ ಖಾರ ಇಲ್ಲ. ಇದಕ್ಕೂ ಪೆಪ್ಪರ್ ಯೂಸ್ ಮಾಡಿದ್ದಾರೆ, ಪೆಪ್ಪರ್ ಫ್ಲೇವರ್ ಬರುತ್ತೆ. ಬಟ್ ಏನು ಅಂದರೆ ಜಾಸ್ತಿ ಇದರಲ್ಲಿ ಈ ಸೊಪ್ಪುಗಳು, ಗ್ರೀನ್ ಸೊಪ್ಪುಗಳು ಜಾಸ್ತಿ ಯೂಸ್ ಮಾಡೋದ್ರಿಂದ ಸೊಪ್ಪು ಫ್ಲೇವರ್ಸ್ ಜಾಸ್ತಿ. ಪುದೀನ ಇರ್ಬೋದು, ಇದೆಲ್ಲ. ಐ ಥಿಂಕ್ ನಾವು ತಿಂದಿರೋ 4 ಸ್ಟಾರ್ಟರ್ಸಲ್ಲೂ ಗ್ರೇವಿನೇ ಹೈಲೈಟ್ ಆಗಿರೋದು. ಒಳ್ಳೆ ಮಸಾಲ ಗ್ರೇವಿ. ಈ ಚಾಪ್ಸ್ನ ಮುಗಿಸ್ಕೊಂಡು ನೆಕ್ಸ್ಟ್ 2 ಮೈನ್ ಐಟಮ್ಸ್ ಕಾಯ್ತಾ ಇದೆ. ದೊನ್ನೆ ಬಿರಿಯಾನಿ, ಅದಕ್ಕೆ ಹೋಗ್ಬೇಡ, ಒಂದು ಪುಟ್ಟ ಬ್ರೇಕ್. ಮೈನ್ ಕೋರ್ಸ್ ಹೋಗ್ಬಿಟ್ಟಿದ್ದೀವಿ, ಚಿಕನ್ ಬಿರಿಯಾನಿ ಹಾಕ್ಕೊಂಡಿದ್ದೀವಿ. ಸ್ಟಾರ್ಟ್ ಮಾಡೋಣ. ಚಿಕನ್ ಬಿರಿಯಾನಿ, ಚಿಕನ್ ದೊನ್ನೆ ಬಿರಿಯಾನಿ, ಪಲಾವ್. ಚಿಕನ್ ಪಲಾವ್. ಸರಿ, ಪಲಾವ್ ಅನ್ಬೇಕು. ಬರೀ ರೈಸ್ ಮಾತ್ರ ಟೇಸ್ಟ್ ಮಾಡೋಣ ಫಸ್ಟು. ರೈಸ್ ಕ್ವಾಲಿಟಿ ಬಗ್ಗೆ ಏನು ಮಾತಾಡೋಂಗೇ ಇಲ್ಲ, ಸಾಕಾಗಿದೆ. ರೈಸ್ ಕ್ವಾಲಿಟಿ ಮಾತ್ರ ಸೂಪರ್ ಅಲ್ಟಿಮೇಟ್ ಆಗಿದೆ. ಉದುರಾಗಿದೆ, ಒಣಗಿಲ್ಲ. ಆಮೇಲೆ ಮಾಯ್ಶ್ಚರ್ ಇದೆ ರೈಸಲ್ಲಿ, ಅಂದರೆ ಗ್ಲಾಸಿ ಫಿನಿಶ್ ಇದೆ, ಡ್ರೈ ಇಲ್ಲ ಅಂತ ಅರ್ಥ. ಮತ್ತು ಪೀಸು ಅಷ್ಟೇ. ಐ ಥಿಂಕ್ ಚಿಕನ್ ಬಿರಿಯಾನಿಲಿ ಐ ಥಿಂಕ್ ಒಂದು 5 ಪೀಸ್ಗಿನ್ನ ಜಾಸ್ತಿನೇ ಇದೆ. ನನಗೊಂದು 3 ಬಿದ್ದಿದೆ. ಒಂದು ವಿಂಗ್ಸ್ ಪೀಸ್ ಬಿದ್ದಿದೆ ಇದರಲ್ಲೂ, ಚಿಕನಲ್ಲೂ. ಬರೀ ಪೀಸ್ ತಿಂಬ ಏನೋ ಬರೀ ವಿಂಗ್ ಪೀಸೇ ಕೊಟ್ಟವ್ರು ಇವತ್ತು. ಇದೆ ಫುಲ್ಲು ಸಾಫ್ಟಾಗಿ. ಬರೀ ಚಿಕನ್ ಪೀಸ್ ತಿಂದಾಗೇ ಅದರಲ್ಲಿ ಇದು ಮಸಾಲ ಫ್ಲೇವರ್ ಬರ್ತಾಯಿತ್ತು, ಬಿರಿಯಾನಿ ಫ್ಲೇವರ್. ಜೊತೆಲಿ ಕುಕ್ ಮಾಡೋದಲ್ಲ, ಜೊತೆಲಿ ಅಡುಗೆ ಇದು ಒಟ್ಟಿಗೆ ಬೇಯಿಸ್ತಾರೆ ಚಿಕನ್ನ ರೈಸ್ ಜೊತೆನೇ. ಮಟನ್ನು ಅಷ್ಟೇ ರೈಸ್ ಜೊತೆನೇ ಬೇಯಿಸೋದು. ಆ ಕಾನ್ಸೆಪ್ಟಿಂದ ಚೆನ್ನಾಗಿ ಹಿಡ್ಕೊಂಡಿರುತ್ತೆ ಮಸಾಲ ಎಲ್ಲ. ಮತ್ತು ಮಸಾಲನೂ ಅಷ್ಟೇ ಸಿಂಪಲಾಗಿದೆ, ಓವರಾಗಿ ಜಾಸ್ತಿ ಮಸಾಲ ಯೂಸ್ ಮಾಡಿಲ್ಲ ರೈಸ್ಗೆ. ಸಿಂಪಲ್ಲಾಗಿ ಸಕ್ಕತ್ತಾಗಿದೆ ಮಸಾಲ ರೈಸ್ಗೆ ಹಾಕಿರೋದು. ಆ ಬಿರಿಯಾನಿ ಒಂಥರ ಸೀಕ್ರೆಟ್ ರೆಸಿಪಿ ಅವ್ರದ್ದು ಮಸಾಲ. ಬೇರೆ ಹೋಟೆಲ್ಸು ಇಲ್ಲೇ ಅರೌಂಡು ಬನಶಂಕರಿ ಮತ್ತು ಈ ಕಡೆ ಕೆ ಆರ್ ರೋಡು ಈ ಸರೌಂಡಿಂಗ್ ಕಂಪೇರ್ ಮಾಡಿದ್ರೆ ಒನ್ ಆಫ್ ದ ಬೆಸ್ಟ್ ಅನ್ಬೋದು. ಅದ್ರ ಸಮಕ್ಕೆ ಬರುತ್ತೆ. ಆರಾಮಾಗಿ ಬಂದು ಟ್ರೈ ಮಾಡ್ಬೋದು. ಒಂದ್ಸಲಿ ಟ್ರೈ ಮಾಡಿ. ಲೊಕೇಶನ್ನು ಡಿಸ್ಕ್ರಿಪ್ಷನ್ ಇರುತ್ತೆ, ಅಡ್ರೆಸ್ಸು ಇರುತ್ತೆ. ಬಂದುಬಿಟ್ಟು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಚಿಕ್ಕದಾಗಿ ಹೋಟ್ಲ್ ಇದೆ, ಮತ್ತು ಟೇಸ್ಟ್ ಮಾತ್ರ ಚೆನ್ನಾಗಿದೆ. ನೆಕ್ಸ್ಟು ಮೈನ್ ಐಟಮ್ ಇದೆ ಇನ್ನೂ. ಅದಕ್ಕಿಂತ ಮುಂಚೆ ಚಿಕನ್ಗೆ ನಿಮಗೆ ಆ ಗ್ರೇವಿನೂ ಕೊಡ್ತಾರೆ, ಚಿಕನ್ ಗ್ರೇವಿ. ಒಂದು ಸ್ವಲ್ಪ ಹಾಕ್ಕೊಂಡು ನಿಮ್ಗೆ ಅದಕ್ಕಿಂತ ಎಕ್ಸ್ಟ್ರಾ ಫ್ಲೇವರ್ಸ್ ಬೇಕು ರೈಸ್ಗೆ ಅಂದರೆ ಒಂದೇ ಒಂಚೂರು ಗ್ರೇವಿ ಹಾಕ್ಕೊಂಡು ರೈಸ್ಗೆ ಸೇರ್ವಾ ಅಂತಾರೆ. ಸೇರ್ವಾ ನಾವು ಚಿಲ್ಲಿ ಚಿಕನ್ ಜೊತೆ ಲಾಸ್ಟಲ್ಲಿ ಚಿಲ್ಲಿ ಚಿಕನ್ ಹಾಕ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮೇನ್ ಐಟಮ್ ಮಟನ್ ಬಿರಿಯಾನಿ ಇನ್ನೂ ಕಾಯ್ತಾ ಇದೆ, ಅದಕ್ಕೆ ಹೋಗಬೇಕು. ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀವಿ, ಸೊ ಅದಕ್ಕೆ ಹೋಗ್ಬಿಡೋಣ. ಕೊನೆಯದಾಗಿ ಮೇನ್ ಐಟಮಲ್ಲಿ ಮೇನ್ ಐಟಮು ಮಟನ್ ಪಲಾವ್ ಅಥವಾ ಮಟನ್ ಬಿರಿಯಾನಿ. ರೈಸು ಉದುರುದ್ರಾಗಿ, ರೈಸ್ ಕ್ವಾಲಿಟಿ ಚೆನ್ನಾಗಿದೆ, ಅಂತ ಇದೆ. ಐ ಥಿಂಕ್ ನಾವು ನಾನು ಎಂಟ್ರ್ ಆದಾಗಲೇ ಫುಲ್ಲು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಬರೀ ರೈಸ್ ತಿನ್ನೋಣ ಫಸ್ಟು. ಬಿಸಿ ಬಿಸಿ ಇದೆ ರೈಸು, ಅವಾಗಿಂದ ಇಟ್ಟಿದ್ರೂ ಬಿಸಿ ಇದೆ. ಐ ಥಿಂಕ್ ರೈಸ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಜೀರಾ ಸಾಂಬಾರ್ ರೈಸ್ ಯೂಸ್ ಮಾಡಿದ್ದಾರೆ, ಭಯಂಕರ. ಒಂದು ಚಿಕ್ಕ ಮಟನ್ ಪೀಸ್ ಹಂಗೆ ಕಿತ್ಕೊಂಡು, ಮಟನ್ ಪೀಸು ಕೀಳ್ತಾ ಇದ್ರೆ ಉದುರೋಗ್ತಾ ಇದೆ ಪೀಸಸ್ ಅಷ್ಟೇ. ನನ್ನ ಹತ್ರ 2 ಇದೆ, ನಿಮಗೆ ಎಷ್ಟಿದೆ? ಒಂದು 3 ಪೀಸ್ ಬಿದ್ದಿದೆ, ಸೊ ಒಂದು 5 ಪೀಸ್ ಬರುತ್ತೆ. ಓವರಾಲ್ ನಿಮಗೆ ಒಂದು 5 ಪೀಸ್ ದೊಡ್ಡದು. ತುಂಬ ಜನ ಹೇಳ್ತಿದ್ರು ಇಲ್ಲಿ ಟ್ರೈ ಮಾಡಿ ಅಂತ. ಅಷ್ಟು ತುಂಬ ಜನ ಗೊತ್ತಿಲ್ಲ ಈ ಹೋಟೆಲ್ಸು. ನಾವು ಒಂದು ಅವಾಗಲೂ ಒಂದ್ಸಲಿ ನಾನು ನಮ್ಮ ನಮ್ಮ ಕಾಲೇಜ್ ಫ್ರೆಂಡ್ಸು ಒಂದ್ಸಲಿ ತಿಂದಿದ್ದು. ಸೊ ಇದು ಒಂಥರ ಹಿಡನ್ ಜಮ್ ಒಂದು. ಭಾಸ್ಕರ್ ಫಸ್ಟ್ ಟೈಮ್ ತಿಂತಾರೆ. ಹೆಂಗಿದೆ ಭಾಸ್ಕರ್? ಮಟನ್ನಲ್ಲಿ ಬಂದು ನಿಮಗೆ ಬಿರಿಯಾನಿಲಿ ಮಟನ್ ಅದ್ರ ಜೊತೆಗೆ ಬೇಯಿಸಿರೋದ್ರಿಂದ ಮಟನ್ ಜ್ಯೂಸಸ್ ಎಲ್ಲ ರೈಸ್ ಜೊತೆಗೆ ಮಿಕ್ಸಾಗಿ ಮಟನ್ ಜ್ಯೂಸ್ ಫ್ಲೇವರ್ ರೈಸಲ್ಲಿ ಸಖತ್ತಾಗಿದೆ. ಸರಿಯಾಗಿ ಪೀಸು ವಿತ್ ಚರ್ಬಿ. ಭಾಸ್ಕರ್ ಹಂಗೆ ಕಿತ್ತುಬಿಟ್ರೆ ಹಂಗೆ ಬರ್ತಾಯಿದೆ. ಮತ್ತು ಮಟನ್ನು ಅಷ್ಟೇ ಸಖತ್ತಾಗಿ ಬೆಂದಿದೆ. ಮಟನ್ ಬೇಗ ತುಂಬ ಓದಬೇಕು, ಚೆನ್ನಾಗಿ ಬಂದಿದೆ ಮಟನ್. ಏನು ಸೇಮ್ ಒಂದು 10 ಥರ
ಫೀಲು. ಇಲ್ಲಿ ಮಟನ್ ಬಿರಿಯಾನಿನೇ ಫೇಮಸ್ಸು, ಜಾಸ್ತಿ ಸೇಲ್ ಆಗೋದು ಮಟನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಮಟನ್ ತಿಂದಿರೋ ಚಿಕನ್ ಬಿರಿಯಾನಿ ತೊಗೊಂಡೋಗ್ತಾರೆ. ಸೇಮ್ ಮಸಾಲಾನೇ ಎರಡಕ್ಕೂ ಯೂಸ್ ಮಾಡೋದು ಚಿಕನ್ನು ಮಟನ್ಗೆ. ಬಟ್ ಏನು ಅಂದರೆ ಡಿಫ್ರೆನ್ಸ್ ಏನು ಅಂದರೆ ಇದು ಮಟನ್ ಸ್ವಲ್ಪ ಫ್ಲೇವರ್ ಜಾಸ್ತಿ ಇರುತ್ತೆ ಮಟನ್ ಜ್ಯೂಸಸ್ಸಿಂದ. ಅದಕ್ಕೆ ಇದನ್ನು ಚೆನ್ನಾಗಿ ನೆಮ್ಮದಿಯಾಗಿ ತಿನ್ಕೊಂಡು ಫೈನಲಾಗಿ ಏನೇನು ಅನಿಸ್ತು ಅಂತ ಆಮೇಲೆ ಬಂದು ಹೇಳ್ತೀವಿ. ಒಂದು ಪುಟ್ಟ ಬ್ರೇಕ್. ಸೊ ನಮ್ಮ ಜೊತೆ ಕಸ್ಟಮರ್ ಇದ್ದಾರೆ, ಕಸ್ಟಮರ್ ರಿವ್ಯೂ ಕೇಳ್ಕೊಬೋಣ. ಸರ್ ನಿಮ್ಮ ಹೆಸರು? ಪುಟ್ರಾಜ್. ಸರ್ ನಿಮ್ಗೆ ಇಲ್ಲಿ ಏನು ಇಷ್ಟ, ಯಾವಾಗಿಂದ ಬರ್ತಾಯಿರಾ? ನಾನು ಕಳೆದ ಒಂದು 3-4 ವರ್ಷದಿಂದ ಬರ್ತಾ ಇದ್ದೀನಿ. ಸರಿ. ತುಂಬ ಚೆನ್ನಾಗಿ ಮಾಡ್ತಾನೆ. ಭಾನುವಾರದ ಹೊತ್ತು ಬೆಳಗ್ಗೆ ಕಾಲು ಸೂಪ್ ಮಾಡ್ತಾನೆ, ದೋಸೆ ಚೆನ್ನಾಗಿ ಮಾಡ್ತಾರೆ, ಮಟನ್ ಬಿರಿಯಾನಿ ಸೂಪರಾಗಿರುತ್ತೆ, ಆಮೇಲೆ ಚಿಲ್ಲಿ ಚಿಕನ್ನು ವಂಡರ್ಫುಲ್ ಆಗಿರುತ್ತೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ತಿನ್ನೋಕ್ಕೆ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಿಮ್ಮ ಹೆಸರು ಸರ್? ನಮ್ಮ ಹೆಸರು ಚಂದ್ರಶೇಖರ್ ಅಂತ. ಸರ್ ಇಲ್ಲಿ ನೀವು ಯಾವಾಗಿಂದ ಬರ್ತಾ ಇದ್ದೀರಾ ಮತ್ತು ಇಲ್ಲಿ ನಿಮ್ಗೆ ಏನು ಇಷ್ಟ ಹೇಳಿ ಸರ್. ಚಿಕ್ಕಣ್ಣ 1 ವರ್ಷದಿಂದ ಬರ್ತಾ ಇದ್ದೀನಿ. ಒಂದು ವರ್ಷ ಜಾಸ್ತಿನೇ ಆಯಿತು. ಹೋಟೆಲ್ ಓಪನ್ ಆದ ನಿಯರೆಸ್ಟ್ ಆ ಟೈಮಿಂದನೂ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಟೇಸ್ಟು. ಓಕೆ. ನಾವು ಬೇರೆ ಕಡೆ ಹೋಗ್ತಿದ್ದು ಅಷ್ಟೊಂದು. ಇಲ್ಲಿ ಸುತ್ತಮುತ್ತ ಯಾವುದೋ ಅಂಥ ಇದಿರಲಿಲ್ಲ. ಆನಂದ್ ದೊನ್ನೆ ಬಿರಿಯಾನಿ ಅಂದರೆ ಇವಾಗ ಒಂದು ಸ್ವಲ್ಪ ಸರೌಂಡಿಂಗಿಗೆಲ್ಲ ಅದರ ನಾಟಿ ಸ್ಟೈಲ್ ಅಂದರೆ ಸ್ವಲ್ಪ ಫೇಮಸ್. ನಿಮಗೇನು ಇಷ್ಟ ಇಲ್ಲಿ ಬಿರಿಯಾನಿ ಸ್ಟಾರ್ಟರ್ಸು ಏನು ಇಷ್ಟ? ನನಗೆ ಚಿಕನ್ ಫ್ರೈ, ಮಟನ್ ಕಬಾಬ್. ಚಿಕನ್ ಫ್ರೈ ಕಬಾಬ್. ಬಿರಿಯಾನಿಲಿ ಮಟನ್ನಲ್ಲಿ ಚಿಕನಲ್ಲಿ? ಬಿರಿಯಾನಿನಲ್ಲಿ ಮಟನ್. ಸರಿ ಸರ್, ಥ್ಯಾಂಕ್ ಯು. ಫೈನಲಾಗಿ ಎಲ್ಲ ತಿಂದ್ವಿ. ಆಮೇಲೆ ತಿಂದು ಒಂದು ಹರ್ಷ ತಿನ್ನೋವರೆಗೂ ವೆಯ್ಟ್ ಮಾಡಿ ಒಂದು ಅರ್ಧ ಅವರ್ ಆಯಿತು. ಎಲ್ಲ ಕ್ಲೀನ್ ಆಯಿತು, ಕ್ಲೀನ್ ಮಾಡಿಬಿಡ್ತೀವಿ ಟೇಬಲ್ ಕ್ಲೀನ್ ಮಾಡಿಸಿ ಕೂತಿದ್ದೀವಿ ಮಾತಾಡೋಣ ಅಂತ. ಸೊ ಫೈನಲಾಗಿ ಮೇಯ್ನು ಇಷ್ಟ ಆಗಿದ್ದು ಬಂದು ಬಿರಿಯಾನಿನೇ ಮೇಯ್ನು. ಇಲ್ಲಿ ನಂಬರ್ 1 ಬಂದು ಬಿರಿಯಾನಿ ಅಂದರೆ ಪಲಾವ್, ಮಟನ್ ಪಲಾವ್ ಆಗಿರ್ಬೋದು, ಚಿಕನ್ ಪಲಾವ್ ಆಗ್ಬೋದು, ಸಖತ್ತಾಗಿರುತ್ತೆ. ಟೇಸ್ಟ್ ಎರಡೂ ಚೆನ್ನಾಗಿತ್ತು. ನಾವು ತಿಂದಾಗ ಸೇಮ್ ಮಸಾಲ ಯೂಸ್ ಮಾಡ್ತಾರೆ. ಬಟ್ ಡಿಫ್ರೆನ್ಸ್ ಏನು ಅಂದರೆ ಮಟನ್ ಜಾಸ್ತಿ ಜನ ಪ್ರಿಫರ್ ಮಾಡ್ತಾರೆ. ಎಲ್ಲ ಕಡೆ ಅಷ್ಟೇ ಮಟನ್ನೇ ಜಾಸ್ತಿ ತಿನ್ನೋದು, ಈ ಥರ ಮಿಲ್ಟ್ರಿ ಸ್ಟೈಲ್ ಹೋಟೆಲ್ಸ್ ಎಲ್ಲರೂ. ಚಿಕನ್ ಏನಕ್ಕೆ ಮಾಡ್ತಾರೆ ಚಿಕನ್ ಬಿರಿಯಾನಿ ಅಂದರೆ ಈ ಮಟನ್ ತಿನ್ನೋಲ್ಲ ಸ್ವಲ್ಪ ಜನ, ಹೆಂಗಸು ಸ್ವಲ್ಪ ಜನ ಮಟನ್ ತಿನ್ನಲ್ಲ ಅವ್ರಿಗೆ ಅಂತ. ಟೇಸ್ಟ್ ವೈಸು ಮಟನ್ ಬಿರಿಯಾನಿ ಒಂದು ಲೆವೆಲ್ ಮೇಲಿತ್ತು ಚಿಕನ್ ಬಿರಿಯಾನಿಗಿಂತ. ಸ್ಟಾರ್ಟರ್ಸಲ್ಲಿ ಮಟನ್ ಚಾಪ್ಸು, ಚಿಲ್ಲಿ ಚಿಕನ್ನು ಎರಡು ಬೊಂಬಾಟು. ಆಮೇಲೆ ನಾವು ತೊಗೊಂಡಿರೋ ಎಲ್ಲ ಸ್ಟಾರ್ಟರ್ಸೂ ಎಲ್ಲ ಚೆನ್ನಾಗಿತ್ತು. ಯಾಕಂದರೆ ನಾವು ಅವ್ರನ್ನೇ ಕೇಳಿ ಇಲ್ಲಿ ಯಾವುದು ಜಾಸ್ತಿ ಸೇಲ್ ಆಗುತ್ತೆ, ಯಾವ್ದು ಜನ ಜಾಸ್ತಿ ತಿಂತಾರೆ ಇಷ್ಟಪಟ್ಟು ಅದನ್ನು ತರ್ಸ್ಕೊಂಡು ತಿಂದಿದ್ದು. ಅವ್ರದ್ದು ಏನೋ ಸೂಪರ್ ಹಿಟ್ ರೆಸಿಪೀಸ್ನೇ ನಾವು ಇಲ್ಲಿ ತರ್ಸ್ಕೊಂಡು ಸಿಗ್ನೇಚರ್ ಡಿಶು ಅವರು ಜಾಸ್ತಿ ಸೇಲ್ ಆಗೋದು, ಜಾಸ್ತಿ ಮೂವ್ ಆಗೋದು. ಸೊ ಯಾವುದೇ ಹೋಟ್ಲಿಗೆ ಹೋದರೂ ಅದು ಮಾಡೋದು ಬೆಸ್ಟು. ನೀವು ನಾವೇ ಹೋಗಿ ಏನೇನೋ ಸೆಲೆಕ್ಟ್ ಮಾಡೋ ಬದಲು ಹೋಟ್ಲವ್ರನ್ನೇ ಕೇಳಿದ್ರೆ ಅವರೇ ಒಳ್ಳೆ ಫುಡ್ ಸಜೆಸ್ಟ್ ಮಾಡ್ತಾರೆ. ಸೊ ಇದೊಂದು ಫಾಲೋ ಮಾಡಿ. ಎಲ್ಲೋದ್ರೂ ಅವ್ರನ್ನೇ ಕೇಳಿ, ರೆಸ್ಟೋರೆಂಟ್ ಅವ್ರನ್ನ ಸರ್ವ್ ಮಾಡ್ತಾರಲ್ಲ ಅವ್ರನ್ನ ಕೇಳಿ ಏನು ಚೆನ್ನಾಗಿರುತ್ತೆ ಅವ್ರನ್ನ ತರಿಸ್ಕೊಳ್ಳಿ. ಆಮೇಲೆ ಅಕಸ್ಮಾತ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಅವ್ರಿಗೆ ಡೈರೆಕ್ಟಾಗಿ ಹೇಳ್ಬೋದು, ನಿಮ್ಮನ್ನೇ ಕೇಳಿದ್ವಿ ನಿಮ್ಮ ಸಿಗ್ನೇಚರ್ ಡಿಶೇ ಚೆನ್ನಾಗಿಲ್ಲ, ಇನ್ನು ಬಿಕ್ಕಿದೆ ಹೆಂಗಿರುತ್ತೆ ಅಂತ ನೀವೇ ಕ್ವಶನ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಇದೊಂದು ಟಿಪ್ಪು ಫಾಲೋ ಮಾಡಿ. ಆಮೇಲೆ ಭಾಸ್ಕರ್ಗೆ ಏನೇನು ಇಷ್ಟ ಆಯಿತು ಅಂತ? ಐ ಥಿಂಕ್ ನಾನಿಲ್ಲಿ ಫಸ್ಟ್ ಟೈಮ್ ಬಂದಿದ್ದು. ನನಗೆ ಇಷ್ಟ ಆಗಿದ್ದು ಬಂದು ಸ್ಟಾರ್ಟರ್ಸಲ್ಲಿ ಐ ಥಿಂಕ್ ಎಲ್ಲ ಸ್ಟಾರ್ಟರ್ಸಲ್ಲೂ ಮೇಯ್ನ್ ಹೈಲೈಟ್ ಬಂದು ಆ ಗ್ರೇವಿ ಆಗಲೇ ಹೇಳ್ದಂಗೆ. ಸೊ ಎಲ್ಲ ಒಂದು ನಮ್ಮ ನಾಟಿ ಸ್ಟೈಲು ಅಥವಾ ನಮ್ಮ ಹಳ್ಳಿ ಕಡೆ ಸ್ಟೈಲ್ ಮಾಡ್ತೀವಲ್ಲ ಮಸಾಲ, ಅದೇ ಥರ ಫುಲ್ಲು ತಿಕ್ಕು ಗ್ರೇವಿ ಸಕ್ಕತ್ತಾಗಿತ್ತು. ಎಲ್ಲದರಲ್ಲೂ ಮಸಾಲ ಮಾತ್ರ, ಅದರಲ್ಲೂ ಲೆಗ್ ಪೀಸಲ್ಲಿ ಮಾತ್ರ ಮಸಾಲ ಸಕ್ಕತ್ ಬೊಂಬಟ್. ಸೊ ಅದು ಬಿಟ್ಟು ಬಿರಿಯಾನಿಲಿ ನನಗೆ ಹೇಳ್ದಂಗೆ ಮಟನ್ ಬಿರಿಯಾನಿ ಮಾತ್ರ ಸಕ್ಕತ್ ಬೊಂಬಟ್ಟಾಗಿತ್ತು. ಹೆಂಗಿತ್ತು ಪೀಸಸ್ಸು ಫುಲ್ ಜ್ಯೂಸಿ ಅಂದರೆ ಹಿಂಗೆ ಪೀಸಾಗಿ ಬರ್ತಾಯಿತ್ತು, ಚೆನ್ನಾಗಿ ಬೆಂದಿತ್ತು. ಐ ಥಿಂಕ್ ಆಮೇಲೆ ನಾವು ಕೊಡೋ ಪ್ರೈಸ್ಗೆ ಐ ಥಿಂಕ್ ಕ್ವಾಂಟಿಟಿನೂ ಅಷ್ಟೇ ಮತ್ತು ಚಿಕನ್ ಪೀಸಸ್ಸು ಅಷ್ಟೇ ವರ್ತಿದೆ ಆ ಪ್ರೈಸ್ಗೆ. ಸೊ ಓವರಾಲು ಒಂದು ಸೂಪರ್ ಎಕ್ಸ್ಪೀರಿಯೆನ್ಸು. ನೀವು ಇನ್ನೂ ಏನಾದರೂ ಟ್ರೈ ಮಾಡಲಿಲ್ಲ ಅಂದರೆ ಬನ್ನಿ, ಮಟನ್ ಬಿರಿಯಾನಿ ಟ್ರೈ ಮಾಡಿ, ಸ್ಟಾರ್ಟರ್ಸ್ ಟ್ರೈ ಮಾಡಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಸಡನ್ನಾಗಿ ಗೊತ್ತಾಗಲ್ಲ ರೋಡಲ್ಲಿ ಇದು ಹೋಟೆಲ್ಲು. ಹೌದು, ಸ್ವಲ್ಪ ಬಸ್ ಸ್ಟಾಪ್ ಹಿಂದೆ ಇದೆ. ಸೊ ಒಂದು ಒಳಗಡೆ ಹೋಗೋ ರೋಡಲ್ಲಿ. ಸೊ ಅದಕ್ಕೆ ತುಂಬ ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ತಿಳಿಸ್ಕೊಳೋಣ ಅಂತ ಇದೊಂದು ವೀಡಿಯೋ ಮಾಡಿದ್ವಿ. ನಾನು ತಿಂದಿದ್ದೀನಿ 2 ಸಲ, ಇದು 3ನೇ ಸಲ. ಇವನು ಫಸ್ಟ್ ಟೈಮು ಕರ್ಕೊಂಬಂದಿರೋದು. ಲೊಕೇಶನ್ನು ಮತ್ತು ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡಿ. ಆಮೇಲೆ ಪ್ರೈಸಸ್ಸು ಅಷ್ಟೇ ಡಿಸ್ಕ್ರಿಪ್ಷನ್ ಇರುತ್ತೆ. ಸ್ಟಾರ್ಟಿಂಗು ವೀಡಿಯೋದಲ್ಲಿ ಪ್ರೈಸಸ್ಸು ಡಿಸ್ಪ್ಲೇ ಆಗುತ್ತೆ ಒಂದೊಂದು ಡಿಶ್ ಮೇಲೂ. ಎಲ್ಲ ಪ್ರೈಸ್ ನೋಡ್ಕೊಳ್ಳಿ. ಚಿಕನ್ ಐಟಮ್ಸ್ ಎಲ್ಲ 130 ರೂಪೀಸ್ ಇದೆ ಸ್ಟಾರ್ಟರ್ಸು. ಮಟನ್ ಎಲ್ಲ 220 ರೂಪೀಸ್ ಸ್ಟಾರ್ಟರ್ಸ್ ಇದೆ. ಪೀಸಸ್ಸು ಜಾಸ್ತಿನೇ ಬರುತ್ತೆ, ಆರಾಮಾಗೆ ತಿನ್ಬೋದು. ಐ ಥಿಂಕ್ ನಾವು ಈ ಎಂಟೈರ್ ಇದರಲ್ಲಿ ಮಿಸ್ ಮಾಡ್ಕೊಂಡಿರ್ಬೋದು ಬಂದು ಒಂದು ಕಾಲು ಸೂಪು ಅದು ಭಾನುವಾರ ಬೆಳಗ್ಗೆ ಬಂದಿದ್ರೆ ಆ ಕಾಲು ಸೂಪು ಮತ್ತು ದೋಸೆ ಮಿಸ್ ಆಗಿದೆ. ಇನ್ನೊಂದ್ಸಲ ಬರೋಣ. ಬೆಳಗ್ಗೆ ಬರೋಕ್ಕಾಯಿತು, ಬಟ್ ನಾವು ಮಧ್ಯಾಹ್ನ ಬಂದಿರೋದ್ರಿಂದ ಮಿಸ್ ಆಯಿತು. ದೋಸೆ ಕಾಲು ಸೂಪ್ ಎಲ್ಲ ಅವ್ರು ಹೇಳ್ತಾಯಿದ್ರು, ಬಾಯಲ್ಲಿ ನೀರು ಬರ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆಮೇಲೆ ಜಾಸ್ತಿ ಶೇರ್ ಮಾಡಿ. ವಿಡಿಯೋ ಜಾಸ್ತಿ ಶೇರ್ ಮಾಡಿದ್ರೆ ನಮಗೆ ತುಂಬ ಯೂಸ್ ಆಗುತ್ತೆ, ತುಂಬ ಜನಕ್ಕೆ ರೀಚ್ ಆಗುತ್ತೆ, ತುಂಬ ಜನಕ್ಕೆ ಇನ್ಫಾರ್ಮೇಷನ್ ಸಿಗುತ್ತೆ, ಎಲ್ಲೆಲ್ಲಿ ಊಟ ಚೆನ್ನಾಗಿರುತ್ತೆ ಅನ್ನೋ ಇನ್ಫಾರ್ಮೇಷನ್ ನಾವು ಕೊಡ್ತಾ ಇರ್ತೀವಿ. ಸೊ ಶೇರ್ ಮಾಡಿ ಜಾಸ್ತಿ.
ಆಮೇಲೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಮ್ಮ ಫ್ಯೂಚರಲ್ಲಿ ಬರೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ. ಆಮೇಲೆ 1 ಮಿಲಿಯನ್ಗೆ ತುಂಬ ಹತ್ರ ಇದ್ದೀವಿ. ಅವ್ರು ಹೇಳಿದಂಗೆ ಬರೀ 9,60,000 ಸಬ್ಸ್ಕ್ರೈಬರ್ಸ್ ಬೇಕು. ಬೇಗ ಸಬ್ಸ್ಕ್ರೈಬ್ ಆದಷ್ಟು ಜಲ್ದಿ ಫಾಸ್ಟಾಗಿ ಓಡಿಸಿ ನಮ್ಮನ್ನ. ನಮಸ್ಕಾರ. ನಮಸ್ಕಾರ.